ಗಾಳಿ ಸಹಿತ ಮಳೆಗೆ ಗೋವಿನ ಜೋಳ ಕಬ್ಬು ಬೆಳೆ ನಾಶ ಆಗಿದೆ. ಮಂಟೂರು ಬಳಿ ನೂರಾರು ಎಕರೆಯಲ್ಲಿದ್ದಂತ ಬೆಳೆ ಹಾನಿ. ಗಾಳಿ ಸಹಿತ ಭಾರಿ ಮಳೆಗೆ ಗೋವಿನ ಜೋಳ ಕಬ್ಬು ಬೆಳೆ ನಾಶ. ಮಂಟೂರು ಬಳಿಯ ನೂರಾರು ಎಕರೆಯಲ್ಲಿದ್ದಂತ ಬೆಳೆ ಹಾನಿಯಾಗಿದೆ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಮಂಟೂರು. ಪ್ರತಿ ಬಾರಿ ಮಳೆಯ ಹೊಡೆತ, ಮಳೆ ಕಮ್ಮಿ ಆದ್ರೂ ಕೂಡ ರೈತರಿಗೇನೆ ಬರೆ, ಮಳೆ ಹೆಚ್ಚಾದ್ರೂ ಕೂಡ ಅದೇ ಬರೆ ರೈತರಿಗೆ ಬೀಳುತ್ತೆ. ಸೂಕ್ತ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ರೈತರ ಆಗ್ರಹ. ನೂರಾರು ಎಕರೆ ಬೆಳೆ ಹಾನಿಯಾಗಿದೆ. ಇಲ್ಲಿ ಗೋವಿನ ಜೋಳ ಬೆಳೆದಿದ್ರು, ಕಬ್ಬು ಬೆಳೆದಿದ್ರು, ಏನೋ ಒಂದಷ್ಟು ಫಸಲು ಬರುತ್ತೆ, ಅವ್ರು ಮಾಡ್ಕೊಂಡಿರುವಂತ ಒಂದಷ್ಟು ಕಮಿಟ್ಮೆಂಟ್ ಇರುತ್ತೆ ಅವ್ರಿಗೂ ಕೂಡ. ಈಗ ದೃಶ್ಯಗಳನ್ನು ನೋಡ್ಬೋದು ಯಾವ ರೀತಿಯಾಗಿ, ಈ ರೀತಿಯಾಗಿ ಬೆಳೆ ನೆಲಕ್ಕೆ ಬಿದ್ದಿರೋದನ್ನ ನೋಡಿದ್ರೆ ನಿಜಕ್ಕೂ ರೈತನ ಹೊಟ್ಟೆ ಚುರುಕನ್ನುತ್ತೆ. ಅಂತ ಒಂದು ನೋವು. ಯಾಕಂದ್ರೆ ಈ ಸಸಿ ಹಾಕೋದ್ರಿಂದ, ಬಿತ್ತನೆಯಿಂದ ಹಿಡಿದು ಅದಕ್ಕೆ ಬೇಕಾಗುವಂಥ ಗೊಬ್ಬರ, ನೀರು ಒದಗಿಸೋದು, ನೀರು ಕಟ್ಟುವಂಥದ್ದು, ರಾತ್ರಿ ಹಗಲು ಭಾಳಷ್ಟು ಮಂದಿ ರಾತ್ರಿ ಕಾಯುವಂಥದ್ದು ಮಾಡ್ತಾರೆ ಈ ಪ್ರಾಣಿಗಳಿಂದ ಬಚಾವ್ ಮಾಡುವಂಥದ್ದಕ್ಕೆ. ಇಂಥ ಅನೇಕ ಸವಾಲಿರುತ್ತೆ. ಹೇಗೂ ಪುಟ್ಟ ಮಕ್ಕಳ ಹಾಗೆ ಅದನ್ನು ಕಣ್ರೆಪ್ಪೆ ಹಾಗೆ ಹೇಗೆ ಕಣ್ಣನ್ನು ಕಾಪಾಡೋದು ಹಾಗೆ ಹೇಗಾದರೂ ಮಾಡಿ ಇನ್ನೇನು ಕೈಗೆ ಬರಬೇಕು ಫಸಲು ಅನ್ನೋ ಟೈಮಲ್ಲಿ ಇಂಥ ಒಂದು ಪರಿಸ್ಥಿತಿ. ರವಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿ. ಇದೀಗ ಒಂದ್ ಕಡೆ ದೇವಸ್ಥಾನ ಜಲಾವೃತವಾಗಿರೋದು, ಇನ್ನೊಂದ್ ಕಡೆ ರೈತರು ಬಹಳ ಶ್ರಮಪಟ್ಟು ಬೆಳೆದಿರುವಂತ ಫಸಲು. ಪ್ರತಿ ಬಾರಿ ನಾವು ನೋಡ್ತಾ ಇರ್ತೀವಿ, ಮಳೆ ಕಡಿಮೆ ಆದ್ರೂ ಕೂಡ ಪಾಪ ಸಮಸ್ಯೆನೆ, ಮಳೆ ಹೆಚ್ಚಾದ್ರೆ ಇಂಥ ಪರಿಸ್ಥಿತಿ. ರವಿ. ಹೌದು ಅವಿನಾಶ್, ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಈಗಾಗಲೇ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಏನು ರಾತ್ರಿ ಇಡೀ ಸುರಿದಂತ ಧಾರಾಕಾರ ಮಳೆಗೆ ಸುಮಾರು ಅಂದ್ರೆ ಕೃಷಿ ಬೆಳೆಗಳಾಗಿರ್ಬೋದು ಅಷ್ಟೇ ಹಾಳಾಗಿರೋದ್ರಲ್ಲಿ ಸುಮಾರು ಮನೆಗಳಿಗೂ ಕೂಡ ನೀರು ನುಗ್ಗಿರುವಂತದ್ದು ಈಗಾಗಲೇ ತಿಳಿದು ಬಂದಿರುವಂತೆ ಸಾಕಷ್ಟು ಪ್ರಮಾಣದಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಪ್ರಮುಖವಾಗಿ ಹೇಳ್ಬೇಕಂದ್ರೆ ಇತ್ತೀಚೆಗೆ ಬಂದಂತ ಪ್ರವಾಹದಲ್ಲೂ ಕೂಡ ಈ ರೈತರಿಗೆ ಸಾಕಷ್ಟು ಹಾನಿಯಾಗಿತ್ತು. ಅಂದ್ರೆ ಅತಿವೃಷ್ಟಿನೂ ಕೂಡ ಬಂದಿತ್ತು, ಪ್ರವಾಹನೂ ಕೂಡ ಬಂದಿತ್ತು. ಇಂಥ ಸಂದರ್ಭದಲ್ಲಿ ಸುಮಾರು ಸಾವಿರಾರು ಎಕರೆ ಏನು ಬೆಳೆ ಎಲ್ಲ ಕೊಚ್ಕೊಂಡು ಹೋಗಿರುವಂತದ್ದು. ಆದ್ರೆ ಈಗ ಪುನಃ ಮತ್ತೆ ನಿನ್ನೆ ರಾತ್ರಿ ಇಡೀ ಸುರಿದಂತಹ ಧಾರಾಕಾರ ಮಳೆಗೆ ಮತ್ತಷ್ಟು ರೈತನ ಬದುಕು ಬೀದಿಗೆ ಬರುವಂತಹ ಪರಿಸ್ಥಿತಿಯಾಗಿದೆ. ಅದರಲ್ಲೂ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಈ ಮುಧೋಳ ತಾಲೂಕಿನ ಮಂಟೂರು ಭಾಗದಲ್ಲಿ ಸುಮಾರು 200ಕ್ಕೂ ಹೆಚ್ಚಿನ ಒಂದು ಎಕರೆ ಬೆಳೆಯಲ್ಲಿ ಏನು ಕಬ್ಬನ್ನ ಬೆಳೆದಿರ್ತಾರೆ ಮತ್ತು ಏನು ಗೋವಿನ ಜೋಳವನ್ನ ಬೆಳೆದಿರ್ತಾರೆ, ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ನೆಲಕ್ಕೆ ಒಂದು ರೀತಿ ಹಾಸಿದ ರೀತಿಯಲ್ಲಿ ಸಂಪೂರ್ಣವಾಗಿ ನೆಲ ಕಚ್ಚಿರುವಂತದ್ದು. ಈ ನಿಟ್ಟಿನಲ್ಲಿ ರೈತರಿಗೆ ಸಾಕಷ್ಟು ಪ್ರಮಾಣದ ಹಾನಿ ಉಂಟಾಗಿದೆ. ಇದರಿಂದ ನೊಂದ ರೈತರು ಸರ್ಕಾರ ಸೂಕ್ತವಾದಂತಹ ಏನು ನಮಗೆ ಪರಿಹಾರವನ್ನ ಕೊಡುವಂತಹ ಕೆಲಸ ಮಾಡ್ಬೇಕು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದರ ಜೊತೆಗೆ ಬಾಗಲಕೋಟೆ ತಾಲೂಕಿನಲ್ಲಿ ತುಳಸಿಗೇರಿ ಅಂತ ಒಂದು ಆಂಜನೇಯ ದೇವಸ್ಥಾನ ಇದೆ. ಅಲ್ಲೂ ಕೂಡ ಈಗಾಗಲೇ ದೇವಸ್ಥಾನದ ಸುತ್ತಲೂ ನೀರು ಆವರಿಸಿದ್ದು ಬರುವಂತಹ ಭಕ್ತರು ಕೂಡ ಸಾಕಷ್ಟು ಒಂದು ರೀತಿ ಭಯ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಧನ್ಯವಾದ ರವಿ.